ಆರಂಭಿಕಂತ ದಾಡಿಗಳಾಗಿ ಚಂದನಾಗುವೇನು ಅಂಕಣ ಎಂಟ್ರಿಯನ್ನು ಕಂಡುಕೊಳ್ತಾ ಇದ್ದಾರೆ. ಬಹುತೇಕ ಇದರಿಂದ ಪಂದ್ಯಾಟಿಗಳು ಪ್ರತಿ ತಂಡಕ್ಕೂ ಮಾಡು ಇಲ್ಲವೇ ಮಾಡಿ ಎಂಬಂತೆ ಸಾಗಿಕೊಳ್ತಾ ಇದೆ. ಪ್ರಥಮ ಪ್ರಗತಿಯಾಗಿ ವೀರೇಶ್ ಪ್ರಥಮ ಚೆಂಡು ಚಂದನ ಗುವೇಣು ಆರಂಭಿಕಂತ ದಾಟುಗಾರರು ಎಸ್ಗಾರಿಕೆ ಭಾಗದಲ್ಲಿ ಎಂಸಿಸಿ ಪರವಾಗಿ ವೀರು ಪ್ರಥಮ ಪ್ರಗತಿಗಾಗಿ ತಮ್ಮ ಪರಿಚಯ ಮಾಡಿಕೊಳ್ತಾ ಇದ್ದಾರೆ. ಸುಂದರ ಅತ್ಯ ಚೆಂಡು ತನ್ನ ಮೂಲಕ ಚೌಕಿ ಹೆಸುವಾಗಿ ಮಾಡಬೇಕು ಕಾಣ್ತಾ ಇದೆ. ಡಾಟ್ ಬಾಲ್ ಮದುವಿಸುವಂತ ಪ್ರಯತ್ನಗಳು ಮಾಡ್ತಾ ಇದೆ. ಬೌಂಡರ್ ನಟ್ಟಿಸಿದ್ರು ಹೋಟ್ಗಳಿಗೆ ಅವಕಾಶಗಳನ್ನು ಮಾಡಿಕೊಳ್ತಾ ಇಲ್ಲ. ತನ್ನ ಮುಖಾಂತರವಾಗಿ ಎರಡನೇ ಚೆಂಡು ಕೂಡ ಚುಕ್ಕಿಯಸ್ವಾಗಿ ಮಾರ್ಪಡನ್ನು ಕಾಣ್ತಾ ಇದೆ. ಮತ್ತೆ ನೆಟ್ಟನೇರಿನ ಹೊಡೆತಗಳು ಮಾಡ್ತಾ ಇದೆ. ಮತ್ತೆ ಕೂಡ ಚುರುಕಿನ ಕ್ಷೇತ್ರ ರಕ್ಷಣೆಗಳು ಕೂಡ ಬೌಂಡರ್ನ ಅಟ್ಟಾಯಿಸ್ತಾ ಇದ್ದಾರೆ. ಮೂರನೇ ಚೆಂಡು ಕೂಡ ಕೊಂಚ ಮಟ್ಟಿಗೆ ಶೂನ್ಯದ ಮುತ್ತಳಿಕೆಯನ್ನು ಮಾಡಿಕೊಳ್ತಾ ಇದೆ. ಮತ್ತೆ ಸ್ಟ್ರೈಕ್ ರೋಟನ್ನು ಮಾಡಿಕೊಳ್ತಾ ಇದ್ದಾರೆ. ತನ್ನ ಮುಖಾಂತರವಾಗಿ ನಾಲ್ಕನೇ ಚಿನ್ನದಲ್ಲಿ ತಂಡದ ಖಾತೆ ಆರಂಭವನ್ನು ಕಾಣ್ತಾ ಇದೆ. ಮತ್ತೆ ವೀರು ವೀರೊಟ್ಟು ವೇಣು ಪ್ರಗತಿಯ ಐದನೇ ಚೆಂಡು ವೈಡ್ ಬಾಲ್ ಹೆಚ್ಚುವರಿ ಓಟುಗಳು ಬರ್ತಾ ಇದೆ. ಅಕ್ರಮ ಎಸ್ಗಳು ಎಂಬ ಸೂಚನೆಗಳು ಕೂಡ ಗಳಿಕೆ ಎರಡು ಐವೊಂದು ಹಂತದಲ್ಲಿ ಎಲ್ಲ ಮೇಲೆ ವಿರುದ್ಧವಾಗಿ ಎಂಸಿಸಿ ಪಂದ್ಯಾಟವನ್ನು ಆಡಿಕೊಳ್ತಾ ಇದ್ದಾರೆ. ಸುಂದರತೆಯ ಚೆಂಡು ತನ್ನ ಮೂಲಕ ಬ್ಲಾಕರ್ ಮಾದರಿ ಚೆಂಡಿಗೆ ದಂಡಿಸುವಲ್ಲಿ ವೈಫಲ್ಯತೆಗಳು ಬಾಡ್ತಾ ಇದೆ. ಕೊನೆಸ್ಗಾಗಿ ವೀರು ಎರಡೂ ತಂಡಕ್ಕೂ ಪಂದ್ಯಾಟವನ್ನು ಜಯಿಸಲೇಬೇಕಾಗಿರುವಂತ ಅನಿವಾರ್ಯತೆ. ಸುಂದರತೆಯ ಚೆಂಡು ತನ್ನ ಮೂಲಕ ಓವರ್ ಮುಕ್ತಾಯವಾಗ್ತಾ ಇದೆ. ಪ್ರಥಮ ಮುಕ್ತಾಯಕ್ಕೆ ಗಳಿಕೆ ಎರಡಕ್ಕೆ ಶೂನ್ಯ ಟೂ ವಿತೌಟ್ ಲಾಸ್. ಚೌಕಿಯಸ್ವಾಗಿ ಮಾರ್ಪಾಡನ್ನು ಕಾಣ್ತಾ ಇದೆ. ಎರಡನೇ ಬಾರಿ
ಸುಂದರತಿಯ ಗೋಟ ರಕ್ಷಣೆ ತೋರ್ಪಡಿಸ್ತಾ ಇದ್ದಾರೆ. ಕಿರಣ ಒಂದು ಓಟುಗಳ ಸ್ಟ್ರೈಕ್ ರೋಟೇಟರ್ ಮಾಡಿಕೊಳ್ತಾ ಇದ್ದಾರೆ. ಮತ್ತು ಭೂಮೇಶ್ ಸುಂದರ ತೇಜಸ್ತ ಅಷ್ಟೋತ್ತರ ಮುತ್ತಿನ ಕ್ಷೇತ್ರ ರಕ್ಷಣೆಗಳು ಕೂಡ ಮತ್ತು ಭೂಮೇಶ್ ತನ್ನ ಮೂಲಕ ನಾಲ್ಕು ಓಟುಗಳು ಮಾಡ್ತಾ ಇದೆ ಬೌಂಡ್ರಿ. ಇದರೊಂದಿಗೆ ತನ್ನ ಗಳಿಕೆ ಕೂಡ ಏಳಲು ಸಾಕ್ತಾ ಇದೆ ಸವೆನ. ಒಂದು ಓಟುಗಳು ಬರ್ತಾ ಇದೆ. ಮತ್ತೆ ಬೆಸುವಂತ ಪ್ರಯತ್ನ ತನ್ನ ಮುಖಾಂತರವಾಗಿ ಮತ್ತೆ ನಾಲ್ಕು ಓಟುಗಳ ಬೌಂಡ್ರಿ. ಕೊಂಚ ಮಡಿಗೆ ತನ್ನ ಗಳಿಕೆ ಕೂಡ ಏರಿಕೆ ಸಾಗಿಕೊಳ್ತಾ ಇದೆ. ಎರಡು ಓವರ್ಗಳ ಅಂತಿಮಕ್ಕೆ ಹನ್ನೆರಡು. ಈ ಪಂದ್ಯವನ್ನು ಹೊರತುಪಡಿಸಿ ಇನ್ನೂ ಕೂಡ ಐದು ಪಂದ್ಯಾಟಗಳು ಬಾಕಿಯನ್ನು ಕಂಡುಕೊಳ್ತಾ ಇದೆ. ಮತ್ತೆ ಸುಧಾರಿಕೆ ಭಾಗದಲ್ಲಿ ಶ್ರೀಕಾಂತ್ ಮೂರನವರ ಪ್ರಗತಿಗಾಗಿ ಶ್ರೀಕಾಂತ ಕೊಂಚಮಾಡಿಗೆ ಕ್ಷೇತ್ರ ರಕ್ಷಣೆಯಲ್ಲಿ ಎಡವಿಕೆಗಳು ಸಾಗಿಕೊಳ್ತಾ ಇದೆ. ಒಂದು ಓಟುಗಳ ಪೂರೈಕೆಯನ್ನು ಈ ಒಂದಂತಲ್ಲಿ ದಾಡಿಗರು ದಾಖಲಿಸಿಕೊಳ್ತಾ ಇದ್ದಾರೆ. ಮತ್ತೆ ಶ್ರೀಕಾಂತ್ ಎರಡನೇಸ್ಗಾಗಿ ಮತ್ತೆ ಸ್ಟ್ರೈಕ್ ರೋಡನ್ನು ಮಾಡಿಕೊಳ್ತಾ ಇದ್ದಾರೆ ದಾಂಡಿಗರು. ಚಂದನ ತಂಡದ ಗಳಿಕೆ ಕೂಡ ಹದಿನಾಲ್ಕು. ಸುಂದರತೆಯ ಚೆಂಡು ಚುಕ್ಕಿ ಎಸೆತ ಓಟುಗಳಿಗೆ ಅವಕಾಶವನ್ನು ಮಾಡಿಕೊಳ್ತಾ ಇಲ್ಲ. ನಾಲ್ಕನೇ ಬಾರಿ ಸುಂದರತೆಯ ಕ್ಷೇತ್ರ ರಕ್ಷಣೆಗಳು ಕೂಡ ಮತ್ತೆ ಕೂಡ ಚುಕ್ಕಿ ಎಸೆವಾಗಿ ಮಾರ್ಪಾಡನ್ನು ಕಾಣ್ತಾ ಇದೆ. ಸುಂದರತೆ ಎಸೆತ ತನ್ನ ಮೂಲಕ ಬ್ಯಾಕ್ ಟು ಬ್ಯಾಕ್ ಡಾಟೆ ಡೆಲರ್ಗಳು ಮಾಡ್ತಾ ಇದೆ. ಓಟುಗಳಿಗೆ ಒಂದು ಹಂತದಲ್ಲಿ ಅವಕಾಶವನ್ನು ಮಾಡಿಕೊಳ್ತಾ ಇಲ್ಲ ಶ್ರೀಕಾಂತ. ಪ್ರಗತಿಯ ಅಂತಿಮ ಚಿನ್ನಿಗಾಗಿ ಶ್ರೀಕಾಂತ ತನ್ನ ಮೂಲಕ ಬೌಂಡ್ರಿ ಬೇಸುವಂತ ಹಂತದಲ್ಲಿ ವೇಣು ಹೋದಾನ ಒಪ್ಪಿಸ್ತಾ ಇದ್ದಾರೆ. ಪ್ರಥಮ ಕೊಂಡಿ ಕಳಿಸ್ತಾ ಇದೆ. ತೃತೀಯ ಅವರ ಅಂತಿಮ ಚೆಂಡಿಗೆ ಹೋದರಿ ಆಘಾತನ ಕಂಡುಕೊಳ್ತಾ ಇದೆ ಎಲ್ ಎಂ ಎಲ್ ತಂಡ. ಹದಿನಾಲ್ಕಕ್ಕೆ ಒಂದು ಮುಕ್ತಾಯ ಕಂಡಂತ ಹದಿನೆಂಟು ಎಸ್ತಗಳ ಬಳಿಕ ತಂಡದ ಗಳಿಕೆ ಹದಿನಾಲ್ಕಕ್ಕೆ ಒಂದು.
ಮತ್ತೊಂದು ಆಟಗಾರರು ಚೇತನ್ ಎಂಟ್ರಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಶೀಘ್ರಗತಿಯಲ್ಲಿ ಆಟಗಾರರು ಪಂದ್ಯಾರ್ಧ ಮುಂದುವರಿಕೆಯನ್ನು ಪಡೆದುಕೊಳ್ಬೇಕು. ಎಂ ಸಿ ಸಿ ತಂಡದ ಆಟಗಾರರ ಗಮನಕ್ಕೆ ಶೀಘ್ರಗತಿಯಲ್ಲಿ ಮುಂದುವರಿಕೆಯನ್ನು ಪಡೆದುಕೊಳ್ಬೇಕು ಸರ್. ನಾಲ್ಕನವರ ಪ್ರಗತಿಯಾಗಿ ಚಿಕ್ಕ ಚಿಕ್ಕ ರಂಗಯ್ಯನವರನ್ನ ಬರಮಾಡಿಕೊಳ್ತಾ ಇದೆ. ಚತುರ್ಥವರ ಪ್ರಗತಿಗಾಗಿ ನಾಲ್ಕನೇವರನ್ನ ಪ್ರಥಮ ಚೆಂಡಿಗಾಗಿ ಚಿಕ್ಕ ಪ್ರಥಮ ಚೆಂಡು ಪ್ರಥಮ ಚೆಂಡು ಓಟುಗಳು ಬಾಡ್ತಾ ಇಲ್ಲ. ಡಾಟ್ ಬಾಲ ಎರಡನೇ ಬಾರಿ ಚಿಕ್ಕ ಒಂದು ಓಟುಗಳ ಪೂರೈಕೆಯನ್ನು ಪಡೆದುಕೊಳ್ತಾ ಇದೆ. ಒಂದು ಹಂತದಲ್ಲಿ ಶ್ರೀಕಾಂತ್ ಕ್ಯಾಚನ ಕೈ ಚೆಲ್ಲಿದ್ರು. ಮತ್ತೆ ಚಿಕ್ಕ ಮತ್ತೆ ಒಂದು ಊಟದ ಪೂರೈಕೆಯನ್ನು ಕಂಡುಕೊಳ್ತಾ ಇದೆ. ತನ್ಮೂಲಕ ನಾಲ್ಕು ಊಟದ ಬೌಂಡ್ರಿಗಳು ಬರ್ತಾ ಇದೆ. ಮತ್ತೆ ಚಿಕ್ಕ ಸುಂದರ ಕ್ಷೇತ್ರ ಕ್ಷಣ ರನ್ಔಟ್ ಅವಕಾಶಗಳು. ರನ್ಔಟ್ ಅನ್ನ ಕೈ ಚೆಲ್ತಾ ಇದೆ. ಒಂದು ಜೀವದಾನಗಳು ದೊರಕ್ತಾ ಇದೆ. ಚಂದನ್ನ ಪಂದ್ಯಾಟದಲ್ಲಿ ಸ್ಥಿರತೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಮತ್ತೆ ಚಿಕ್ಕ ಸುಂದರ ಎಸ್ಗಾರಿಕೆ ಅಂತ ತೋರ್ಪಡಿಸ್ತಾ ಇದ್ದಾರೆ. ತನ್ಮೂಲಕ ಮತ್ತೆ ರನ್ಔಟ್ ಅವಕಾಶಗಳು ಬರ್ತಾ ಇದೆ.
ಇನ್ನೊಂದು ಅಂತಲೇ ಹೋದರೆ ಆಕಾಶವನ್ನು ಕಟ್ಟಿಕೊಳ್ತಾ ಇದ್ದಾರೆ, ನೋಟ್ ಮುಖಾಂತರವಾಗಿ ಕೊಂಡಿಗಳು ಕಳಿಸ್ತಾ ಇದ್ದಾರೆ. ಮತ್ತು ಸಾಟಗಾರ ಮತ್ತು ಶ್ರೀಕಾಂತ ಸುಂದರತೆಯ ಕ್ಷೇತ್ರ ರಕ್ಷಣಾ ಬೌಂಡರ್ ಅಟ್ಟಾಯಿಸಿದ್ರು, ಹೊಂದೋಟುಗಳು ಬರ್ತಾ ಇದೆ. ತರ ಮುಖಾಂತರವಾಗಿ ಒಂದರ ಏರಿಕೆಯನ್ನು ಕಂಡುಕೊಳ್ತಾ ಇದೆ. ಮತ್ತೆ ಶ್ರೀಕಾಂತ್ ಎರಡನೇ ಚೆಂಡಿಗಾಗಿ ವೈಡ್ ಬಾಲ್ ಅಕ್ರಮ ಎಸ್ಗಳಿಗೆ ಅನುಮಾನ ಮಾಡಿಕೊಳ್ತಾ ಇದ್ದಾರೆ. ಹೆಚ್ಚುವರಿ ಓಟುಗಳು ಬರ್ತಾ ಇದೆ. ಬೆರಸಿನ ಹೊಡೆತ ನೇರವಾಗಿ ಕ್ಷೇತ್ರ ಪಾಲಕನ ಕೈಗೆ ಚೆಂಡು, ಓಟಗಳನ್ನು ಪಡೆದುಕೊಳ್ತಾ ಇಲ್ಲ. ಸುಂದರತೆಯ ಚೆಂಡು ತನ್ಮೂಲಕ ಅಷ್ಟೋತ್ತಮರ್ತಿಯ ಹೊಂದಾಣಿಕೆ ಓಟಗಳು ಕೂಡ. ಐದಿನ ಹುಟ್ಟು ಹಬ್ಬವನ್ನು ಆಚರಿಸಿಕೊಳ್ತಿರುವಂತಹ ಶ್ರೀಧರು ಮಂಜುನಾಥ ಇವರಿಗೆ ಸಂಸ್ಥೆ ಪರವಾಗಿ ಹಾಗೂ ಕ್ರೀಡಾಪಟುಗಳ ಪರವಾಗಿ ಹಾಗೂ ತನ್ಮೂಲಕ ನಾಲ್ಕು ಓಟದ ಬೌಂಡ್ರಿ ಮತ್ತು ಶ್ರೀಕಾಂತ್ ಚಂದನ್ ಸುಂದರತೆಯ ಚೆಂಡು ತನ್ನ ಮೂಲಕ ಚುಕ್ಕಿ ಹಸ್ತದ ಸೇರ್ಪಡೆ. ಅಂತಿಮ ಚೆಂಡು ಲಾಸ್ಟ್ ಬಾಲ್ ಎಸ್ ಮತ್ತೆ ಕೂಡ ಡಾಟ್ ಬಾಲ್ ಓವರ್ ಕೂಡ ಮುಕ್ತಾಯವನ್ನು ಕಂಡುಕೊಳ್ತಾ ಇದೆ. ಓವರ್ ಮುಕ್ತಾಯ ಆಗಿದೆ ನಳಿಕೆ 27 ಮುಕ್ತಾಯ ಕಂಡ ಓವರ್ಗಳ ಬಳಿಕ ದಿನಗಳಿಕೆ 27 ಲಾಸ್ ಆಫ್ 2. 5 ಓವರ್ ಮುಕ್ತಾಯಕ್ಕೆ ದಿನಗಳಿಕೆ 27-2. ಇನ್ನೂ ಕೂಡ 18 ಎಸ್ಗಳ ಪಂದ್ಯಾಡ ಬಾಕಿಯನ್ನು ಕಂಡುಕೊಳ್ತಾ ಇದೆ. ಸುಂದರತೆಯ ಚೆಂಡು ತನ್ನ ಮೂಲಕ ಬ್ಯಾಟ್ ಬಿಟ್ಟು ಮೈ ಮೇಲೆ ಬೀಳ್ತಾ ಇದೆ. ಚೂಕಿ ಎಸೆತ ಬೆಸುವಂತ ಪ್ರಯತ್ನ ಮಾಡಿದ್ರು, ಕೇವಲ ರಿಸ್ಕಿ ಓಟುಗಳಿಗಾಗಿ ಮಾತ್ರ ಜಬೀನ ಅವಕಾಶವನ್ನು ಮಾಡಿಕೊಳ್ತಾ ಇದ್ದಾರೆ. ಮತ್ತು ಭೂಮೇಶ್
ಬೇಸುವಂತ ಪ್ರಯತ್ನ ಆತನ ಮೂಲಕ ಪ್ರಯತ್ನಕ್ಕೆ ತಕ್ಕಂತ ಪ್ರತಿಫಲಗಳು ದೊರಕ್ತಾ ಇದೆ. ನಾಲ್ಕು ಓಟದ ಬೌಂಡ್ರಿ ತಂಡದ ಗಳಿಕೆ ಕೂಡ 32 ನೇರ ಗುರಿಗಳು ಬರ್ತಾ ಇದೆ. ಆಘಾತವನ್ನು ಕಂಡುಕೊಳ್ತಾ ಇಲ್ಲ. ಮತ್ತೆ ಒಂದು ಉಚ್ಚಗಳ ಹೆಚ್ಚುವಾರೆ ಮತ್ತು ಭೂಮೇಶ್ ಒಂದು ಉಚ್ಚಗಳು ಪೂರ್ಣವನ್ನು ಕಂಡುಕೊಳ್ತಾ ಇದೆ. ಮೂವತ್ತನಾಲ್ಕು 34 ಸ್ಥಾನ ಮೂಲಕ ಲಕ್ಕಿ ಬೌಡ್ರಿ ನಿರ್ಣಾಯಕರು ಸ್ಥಾನ ಮೂಲಕ 4 ಓಟಗಳ ಬೌಂಡ್ರಿ. 4 ಓಟಗಳ ಮುಖಾಂತರವಾಗಿ ತನ್ನ ಗಳಿಕೆ ಕೂಡ 38 ಲಾಸ್ ಆಫ್ 2. ಇನ್ನು ಕೂಡ ಅಂತಿಮ 12 ಸೆತ ಅದೆಷ್ಟು ಓಟ ದಾಖಲಿಸಿಕೊಳ್ತಾರೆ ಎಲ್ಲ ಮೇಲೆ ತಡೆದ ಆಟಗಾರರು ಕಾದೋಡ್ಬೇಕಾಗ್ತಾ ಇದೆ. ಏಳನವರ ಪ್ರಗತಿಗಾಗಿ ಮತ್ತೆ ವೀರೇಶ ತಮ್ಮ ಪರಿಚಯ ಮಾಡಿಕೊಳ್ತಾ ಇದ್ದಾರೆ. ತಮ್ಮ ಕೋಟದ ಅಂತಿಮ ವಾರ ಪ್ರಥಮ ಚೆಂಡು ಶಾರ್ಟ್ ಆಗಿರ್ತಕ್ಕಂಥ ಚೆಂಡು ಬೇಸುವಂತ ಪ್ರಯತ್ನ ತನ್ನ ಮೂಲಕ ನಿಯಮ ಉಲ್ಲಂಘನೆ ಮಾಡಿಕೊಳ್ತಾ ಇದ್ದಾರೆ. ಬೌಂಡ್ರಿ ಔಟ್. ಮೂರನೇ ಕೊಂಡಿ ಕಳಿಸ್ತಾ ಇದೆ. ಸ್ಥಾನ ಮೂಲಕ ಬೌಲ್ಡ್ ಔಟ್ ರವಿ ರವರ ಐನೆಕ್ಸ್ ಕೂಡ ಈ ಒಂದು ಹಂತದಲ್ಲಿ ಮುಕ್ತಾಯ ಪಡೆದುಕೊಳ್ಳಲೇ ಬೇಕಾಗಿದೆ. ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಟೇಕಿಂಗ್ ಬೌಲಿಂಗ್ ಅನ್ನು ವೀರು ತೋರ್ಪಡಿಸ್ತಾ ಇದ್ದಾರೆ. ಮಾಡಿಕೊಳ್ತಾ ಇಲ್ಲ. ಜೋಕಿ ಎಸ್ವಾಗಿ ಮತ್ತೆ ವೀರು
मत ओट स्ट्राइक रनिकार सचिन थर्टी नईन अंतिम एर मात्र वीर तुंद क्षेत्र क्षण सकता है बौंड्री अट्टी मात्र प्रगति अंतिम चेंडु लास्ट बॉल हेच्चुवारी ओटता वाइड बॉल सुंदरते हड़ता रनऊट मुक्त नल्वत्तर अंतिम आर एस पंद्याट सुंदर ते चेंडो चौके मार प्रणक बाउंड्री मत कूड़ा चौकी सत कल गलिके नल्वत्तारो मत कृतिक नेट ने हड़ते बाड़ता मत वो ओट स्ट्राइक रोटिकता
ಸುಂದರ ತೊಡೆತ ಅದರ ಮುಖಾಂತರವಾಗಿ ನಾಲ್ಕು ಓಟದ ಬೌಂಡ್ರಿಗಳು ಕೂಡ ಬರ್ತಾ ಇದೆ. ಒಂಬತ್ತಕ್ಕೆ ಜಿಗಿತವನ್ನು ಕಂಡುಕೊಳ್ತಾ ಇದೆ. ತನ್ನ ಮೂಲಕ ಕೃತಿಯಕ್ಕೆ ಬಹಳಷ್ಟು ಭರವಸೆನ ಬೌಂಡ್ರಿ ದಾಖಲಿಸಿಕೊಳ್ತಾ ಇದ್ರು. ಬ್ಯಾಕ್ ಟು ಬ್ಯಾಕ್ ಬೌಂಡ್ರಿ ತಡೆದ ಗಳಿಕೆ 13. ಮತ್ತೆ ಕೃತಿಕ ಓಟುಗಳು ಬರ್ತಾ ಇಲ್ಲ. ತಡಗಳಿಕೆ 13. ಮತ್ತೆ ಚೇತಂಟು ಕೃತಿಕ ಮತ್ತೆ ಕಡ್ಸೋಡ್ಗಳನ್ನು ದಾಖಲಿಸ್ಕೊಳ್ಳುವಂತ ಪ್ರಯತ್ನ ಮಾಡಿದ್ರು. ಕೃತಿಕ ಓಟಗಳು ಬರ್ತಾ ಇಲ್ಲ. ಮತ್ತೆ ಕೂಡ ಚುಕ್ಕಿ ಎಸ್ತದ ಸೇರ್ಪಡೆಯನ್ನ ತೋರ್ಪಡಿಸ್ತಾ ಇದೆ. ಆ ನಿಟ್ಟಿನಲ್ಲಿ ತನ್ನ ಗಳಿಕೆ 13. ಪ್ರಗತಿಯ ಅಂತಿಮ ಚೆಂಡು ಲಾಸ್ಟ್ ಬಾಲ್. ಮತ್ತೆ ಚೇತು ಮತ್ತೆ ಓಟುಗಳಿಗೆ ಅವಕಾಶವನ್ನು ಮಾಡಿಕೊಳ್ತಾ ಇಲ್ಲ. ಓವರ್ನ ಮುಕ್ತಾಯ ಕೂಡ 3 ಓವರ್ಗಳ ಮುಕ್ತಾಯ ಆಗಿದ್ದ ಗಳಿಕೆ 13. ಅಂತಿಮ ಜಯಕ್ಕಾಗಿ 30-36 ಓಟುಗಳು ಬರಬೇಕಾಗಿದೆ. 30-36 ಓಟುಗಳ ಅವಶ್ಯಕತೆ. ಮುಕ್ತಾಯಗಳಂತ 18 ಟೆಸ್ಟ್ಗಳ ಬಳಿಕ 13 ಓಟವನ್ನು ದಾಖಲಿಸಿಕೊಳ್ತಾ ಇದೆ ಎಂ ಸಿ ಸಿ. ಇನ್ನೂ ಕೂಡ ಅಂತಿಮ 30 ಎಸೆತಗಳು ಬಾಕಿಯನ್ನು ಕಂಡುಕೊಳ್ತಾ ಇದೆ. 36 ಓಟವನ್ನು ದಾಖಲಿಸಿಕೊಳ್ಬೇಕಾಗಿದೆ. ನಾಲ್ಕನವರ ಪ್ರಗತಿಗಾಗಿ ಕಂದ ಪ್ರಥಮ ಚೆಂಡು ಸ್ವಿಚ್ ದಾಖಲಿಸಿಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಓಟಗಳು ಬರ್ತಾ ಇಲ್ಲ. ಕೇವಲ ಚುಕ್ಕಿ ಎಸ್ತಗಳು ಮಾತ್ರ ಈ ಒಂದು ಹಂತದಲ್ಲಿ ಅಂಕಪಟ್ಟಿಗಳ ಪ್ರವೇಶವನ್ನು ಕಂಡುಕೊಳ್ತಾ ಇದೆ. ಎರಡನೇ ಚೆಂಡು ಕೂಡ ಓಟವನ್ನು ಪಡೆದುಕೊಳ್ತಾ ಇಲ್ಲ. ಮೂರನೇ ಚೆಂಡು ತನ್ನ ಮುಖಾಂತರವಾಗಿ ತೃತೀಯ ಎಸೆತ ಕೂಡ ಚುಕ್ಕಿ ಎಸೆತವಾಗಿಯೇ ಮಾರ್ಪಾಡಾಗ್ತಾ ಇದೆ. ಮತ್ತೆ ಕೂಡ ಚೌಕಿ ಎಸ್ಸುವಾಗಿಯೇ ಮಾರ್ಪಾಡಾಗ್ತಾ ಇದೆ. ತನ್ ಮೂಲಕ ಬೌಂಡ್ರಿ ಔಟ್ಗೆ ಉದಾರ ಒಪ್ಪಿಸ್ತಾ ಇದೆ ಎಂ ಸಿ ಸಿಯ ದಾಂಡಿಗರು. ಬೇಸುವಂತ ಪ್ರಯತ್ನಕ್ಕೆ ಹೋದರೆ ಆಘಾತವನ್ನು ಕಂಡುಕೊಳ್ತಾ ಇದೆ.
ಲೆಕ್ಕಾಚಾರದ ಆಟವನ್ನು ತೋರ್ಪಡಿಸಬೇಕಾಗಿರುವಂತಹ ಸಂದರ್ಭದಲ್ಲಿ ಉದಾಹರಣಪ್ಪಿಸ್ತಾ ಇದ್ದಾರೆ. ಅದರೊಂದಿಗೆ ತಲೆಗಳಿಕೆ 13:2 ಲಾಸ್ ಆಫ್ 2 ಹೊಸ ಹುಡುಗರ ಜೀವನ ಸುಂದರ ಐಸ್ಗಾರಿಕೆಯನ್ನು ಈ ಒಂದು ಹಂತದಲ್ಲಿ ಕಂದ ತೋರ್ಪಡಿಸಿದ್ರು. ಯಾವುದೇ ರೀತಿಯ ಓಟಗಳಿಗೆ ಅವಕಾಶವನ್ನು ಮಾಡಿಕೊಳ್ತಾ ಇಲ್ಲ, ಮೇಡನವರನ್ನು ನಿಭಾಯಿಸಿಕೊಳ್ತಾ ಇದ್ದಾರೆ. ಕಂದ ಮುಕ್ತಾಯ ಕಂಡಂತ 4 ಓವರ್ಗಳ ಬಳಿಕ 13 ಅಂತಿಮ ಜಯಕ್ಕಾಗಿ 24 ಎಸೆತ 36 ಓಟಗಳು ಬರಬೇಕು. ಇಪ್ಪತ್ತ್ನಾಲ್ಕಕ್ಕೆ 36 ಶೀಘ್ರಗತಿಯಲ್ಲಿ ಕ್ಷೇತ್ರರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಮುಂದಿನ ಪಂದ್ಯಕ್ಕಾಗಿ SRC ವಿರುದ್ಧವಾಗಿ SJCC ಎರಡೂ ತರ ನಾಯಕರು ಟಾಸ್ ಕಾರ್ಯಕ್ರಮಕ್ಕಾಗಿ ಆಗಮಿಸಿಕೊಳ್ಬೇಕು. ದಾಳಿಕೋರನಾಗಿ ಜಬಿನ್, ಪಂಚಮರ ಪ್ರಗತಿಯಾಗಿ ಜಬಿನ್ ಎಲ್ಎಂಎಲ್ ಪರವಾಗಿ ಚರಣನ ಕೈಗೆತ್ತಿಕೊಳ್ತಾ ಇದ್ದಾರೆ. ಯಾವ ರೀತಿ ಎಸ್ಗಾರಿಗೆ ನಿಭಾಯಿಸಿಕೊಳ್ತಾರೆ ಕಾದು ನೋಡಬೇಕು. ಅತ್ಯಮೂಲ್ಯ ಪಂದ್ಯಾಟದಲ್ಲಿ ವೈಯಕ್ತಿಕ ಪ್ರದರ್ಶನ ಕೂಡ ಹೆಚ್ಚಾಗಿ ಬೇಕಾಗ್ತದೆ. ಪ್ರಥಮ ಎಸೆತ ಕಟ್ಶಾಟ್ಗಳು ಬರ್ತಾ ಇದೆ, ಓಟಗಳಿಗೆ ಅನುಮಾನ ಮಾಡಿಕೊಳ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಚೊಕ್ಕಿ ಎಸೆತ ಎರಡನೇ ಬಾರಿ ಜಬೇನ್ ಜಬೆಂಟೋ ಕೃತೇಕ ಎರಡನೇ ಎಸೆತ ಬೆರೋಸಿನ ಹೊಡೆದನ್ನು ದಾಖಲಿಸಿಕೊಂಡು ತನ್ನ ಮುಖಾಂತರವಾಗಿ 4 ಓಟದ ಪೂರೈಕೆಯನ್ನು ಕಂಡುಕೊಳ್ತಾ ಇದೆ. ಕೃತಿಕಂದ ಆಡಿ ಮುಖಾಂತರವಾಗಿ ಮತ್ತೆ 4ರ ಏರಿಕೆಯನ್ನು ಕಾಣ್ತಾ ಇದೆ. ತನ್ನ ಗಳಿಕೆ 17 ಮತ್ತೆ ಮುನ್ನುಗಿಕೊಂಡು ಬೀಸುವಂತ ಪ್ರಯತ್ನ ಮಾಡಿದ್ರು. ಅಪಾಯದ ಒಂದೋಟದ ಸೇರ್ಪಡೆಯನ್ನು ಪಡೆದುಕೊಳ್ತಾ ಇದ್ದಾರೆ, ಜೀವನ ಸ್ಟ್ರೈಕರ್ ಪಡೆದುಕೊಳ್ತಾ ಇದ್ದಾರೆ. ನೇಟ ನೇರ ಹೊಡೆತಗಳನ್ನು ದಾಖಲಿಸಿಕೊಳ್ಳುವಂತ ಪ್ರಯತ್ನ ಮಾಡಿದ್ರು. ಮತ್ತೆ ಸ್ಟ್ರೈಕ್ ರೋಟರನ್ನು ಮಾಡಿಕೊಳ್ತಾ ಇದ್ದಾರೆ. ತರದ ಗಳಿಕೆ 19 SJCC ವಿರುದ್ಧವಾಗಿ SRC ದಂಡದ ಆಟಗಾರರು ತಮ್ಮ ನಾಯಕರನ್ನು ಕಳಿಸ್ಕೊಡ್ಬೇಕು. ಮತ್ತೆ ಸ್ವಿಚ್ ಏಟ್ ದಾಖಲಿಸಿಕೊಳ್ಳುವಂತ ಅವಕಾಶವನ್ನು ಮಾಡಿದ್ರು. ಓಟಗಳು ಬರ್ತಾ ಇಲ್ಲ, ಆ ನಿಟ್ಟಿನಲ್ಲಿ ಚುಕ್ಕಿ ಹಸುವಾಗಿ ಮಾರ್ಪಡನ ಕಾಣ್ತಾ ಇದೆ. ಪ್ರತ್ಯೇಕ ಅಂತಿಮ ಚೆಂಡು ಲಾಸ್ಟ್ ಬಾಲ್ ವಹಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದೋಟಗಳು ಬರ್ತಾ ಇದೆ, ಓವರ್ ಕೂಡ ಮುಕ್ತಾಯ. ಓವರ್ ಮುಕ್ತಾಯ ಆಗಿದ ಗಳಿಕೆ 21 ಕ್ಷಮೆ ಇರಲಿ, ತನ್ನ ಗಳಿಕೆ 20
ನಡೆದಗಳಿಕೆ ಇಪ್ಪತ್ತು ಅಯ್ಯನ ಕೂಡ ಅಂತಿಮ ಹದಿನೆಂಟು ಎಸ್ಗಳ ಒಂದೆರಡು ಬಾಕಿಯನ್ನು ಕಂಡುಕೊಳ್ತಾ ಇದೆ. ಮತ್ತೆ ಪಮ್ಮಿ ಆರನೇ ಅವರ ಪ್ರಗತಿಯ ಪ್ರಥಮ ಚೆಂಡಿಗಾಗಿ ಪಮ್ಮಿ ಚೆಂಡನ್ನು ಎತ್ತಿಕೊಳ್ತಾ ಇದ್ದಾರೆ. ಟೊಮೆಟೋ ಕೃತಿಕ್ ಔಟ್ಗಳು ಬರ್ತಾ ಇಲ್ಲ. ಎಸ್ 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 ಆದ್ರತೆಯಾಗಿ ಎಸ್ ಆರ್ ಸಿ ತನ್ನ ನಾಯಕರು ಅದೃಷ್ಟದ ನಾಳೆ ಚಿಮಿಕೆ ಕಾರ್ಯಕ್ರಮಕ್ಕಾಗಿ ಮುಖ್ಯ ವೇದಿಕೆ ಬಳಿ ಆಗಮಿಸಿಕೊಳ್ಬೇಕು. ಎಸ್ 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 ಸಿ ವಿರುದ್ಧವಾಗಿ ಎಸ್ ಆರ್ ಸಿ ಮುಂದಿನ ಹಂತದ ಪಂದ್ಯ ಆಟ ಆಡಿಕೊಳ್ಳಿಕ್ಕಿದೆ. ಸಹ ಈ ಒಂದು ಹಂತದಲ್ಲಿ ಕ್ಷೇತ್ರ ರಕ್ಷಣೆ ಕೈಕೊಡ್ತಾ ಇದೆ. ನಾಲ್ಕು ಊಟದ ಉಡುಗೊರೆಗಳು ಕೂಡ ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಮತ್ತೆ ಪಮ್ಮಿ ಸುಂದರತೆ ಚೆಂಡು ಮತ್ತೆ ಕೂಡ ಚುಕ್ಕಿ ಎಸೆತ ಸ ತನ್ನ ಮೂಲಕ ಮತ್ತೆ ಕೂಡ ನಾಲ್ಕು ಓಟ ಬೌಂಡ್ರಿ ಯಾವುದೇ ರೀತಿಯ ಹೆಚ್ಚಿನ ಚರ್ಚೆಗಳಿಗೆ ಅವಕಾಶವನ್ನು ತಂದುಕೊಡಬೇಡಿ.
ಅಂತಿಮ ಚೆಂಡು ತನ್ನ ಗಳಿಕೆ ಕೂಡ 28-2 ಪ್ರಗತಿಯ ಅಂತಿಮ ಚೆಂಡು ಲಾಸ್ಟ್ ಬಾಲ್ 28-2 ಸ್ಥಾನ ಮೂಲಕ ಮತ್ತೆ ನಾಲ್ಕರ ಪೂರೈಕೆಯನ್ನು ಕಾಣ್ತಾ ಇದ್ದಾರೆ 32-2 ಜಯಕ್ಕಾಗಿ 17 ಓಟಗಳು ಬರಬೇಕು ಅಂತಿಮ 12-17 ಟಾಸ್ ಕಾರ್ಯಕ್ರಮದಲ್ಲಿ ಜಯವನ್ನು ಕಂಡುಕೊಳ್ತಾ ಇದೆ ಎಸ್ ಆರ್ ಸಿ ತಂಡ ಶೀಘ್ರಗತಿಯಲ್ಲಿ ತಮ್ಮ ನಿರ್ಣಯವನ್ನು ತೋರ್ಪಡಿಸಬೇಕು ಎಸ್ ಆರ್ ಸಿ ಸಿದ್ಧತೆಯನ್ನು ಮಾಡಿಕೊಳ್ಳಿ ಎಸ್ ಜೆ ಸಿ ಸಿ ತಂಡ ಹೋದರಿ ಆಘಾತವನ್ನು ಕಂಡುಕೊಳ್ತಾ ಇದ್ದ ಜೀವನ ಪಾಂದ್ಯ ಆಟದ ವೀಕ್ಷಣೆಗಾಗಿ ಮರಳಬೇಕಾಗಿರುವಂಥ ಅನಿವಾರ್ಯತೆ ಮತ್ತೊಂದು ಆಟಗಾರ ಜತೇನ್ ಸಮಾತ ವಿಶೇಷ ಶೈಲಿಯ ಹೊಡೆತಗಳು ಮಾಡ್ತಾ ಇದೆ ಮತ್ತೆ ನಾಲ್ಕರ ಏರಿಕೆಗಳು ಕೂಡ 36-36 ನಾಲ್ಕು ಓಟಗಳು ಕೂಡ ಬರ್ತಾ ಇದೆ ಜತೇನ ಬೆರಸಿನ ಬೌಂಡ್ರಿಗಳನ್ನು ದಾಖಲಿಸಿಕೊಳ್ತಾ ಇದ್ದಾರೆ ತನ್ನ ಗಳಿಕೆ 40 ಜಯಕ್ಕಾಗಿ ಇನ್ನು 9 ಓಟಗಳು ಬರಬೇಕಾಗಿದೆ ಜತೇನ ಬ್ಯಾಕ್ ಟು ಬ್ಯಾಕ್ 2 ಬೌಂಡ್ರಿಗಳನ್ನು ಕೂಡ ದಾಖಲಿಸಿಕೊಳ್ತಾ ಇದ್ದಾರೆ ಚುಕಿಯ ಸಿತ ಡಾಟ್ ಬಾಲ್ ಅಂತಿಮ ಅಂತ ಜಯಕ್ಕಾಗಿ ಏನು 9 ಎಸೆತ 9 ಓಟಗಳು ಬರಬೇಕು ನೋ ಬಾಲ್ ಚಮೇರ್ಲೆ 8-9 ಓಕೆ 8-8 ಪ್ರೈಟ್ ಅವಕಾಶವನ್ನು ಪಡೆದುಕೊಳ್ತಾರೆ ಜತೇನ್ ತನ್ನ ಮೂಲಕ 4 ಓಟದ ಬೌಂಡ್ರಿ ಈ ಒಂದು ಹಂತದಲ್ಲಿ ಜತೇನ್
ತಂಡಕ್ಕೆ ಆಶ್ರದಾಯಕ ಆಶ್ರದಾಯಕ ಬೌಂಡರಿಗಳನ್ನು ದಾಖಲಿಸಿಕೊಳ್ತಾ ಇದ್ದಾನೆ. ತನ್ನ ಗಳಿಕೆ 45 4 ಕೋಟಿಗಳು ಬರಬೇಕು. ಹೊಂದಾಣಿಕೆ ಓಟ ಓವರ್ ಕೂಡ ಮುಕ್ತಾಯ ಆಯ್ತು. 1 ಹಂತದಲ್ಲಿ ದಾಂಡಿಗಾರಿಕೆ ಭಾಗದಲ್ಲಿ ಸಹೋದರರ ಕಮಾಲ್ ನಡೀತಾ ಇದೆ. ಪ್ರತ್ಯೇಕ ಆರಂಭಿಕ ಹಂತದಲ್ಲಿ ಬಿರುಸಿನ ಹೊಡೆತನ ದಾಖಲಿಸಿಕೊಂಡ್ರು. ಮಿಡಲ್ ಆರ್ಡರ್ ನಲ್ಲಿ ಬಂದಂತ ಜತೆನ ಆ ರೀತಿಯ ಆಟವನ್ನೇ ಮುಂದುವರಿಕೆಯನ್ನು ತೋರ್ಪಡಿಸ್ತಾ ಇದ್ದಾರೆ. 3 ಬೌಂಡರಿ ಅನ್ನ ಕೂಡ ಈಗಾಗಲೇ ದಾಖಲಿಸಿಕೊಳ್ತಾ ಇದ್ದಾರೆ. ಅಂತಿಮ 6 ಎಸೆತ 3 ಓಟಗಳು. ಚೌರಕ್ಕಿನ ಓಟಗಳು ಬಾಳ್ತಾ ಇದೆ ಜತೆನ. ಇನ್ನು ಕೂಡ ಜಯಕ್ಕಾಗಿ 5 ಎಸೆತ 2 ಓಟಗಳು ಬರಬೇಕಾಗಿದೆ. ಎರಡನೇ ಚೆಂಟು ತನ್ಮೂಲಕ ಪಂದ್ಯಾಟ ಜಯಗಳಿಸ್ತಾ ಇದೆ MCC ತಂಡ. ದಯವಿಟ್ಟು ಶೀಘ್ರಗತಿಯಲ್ಲಿ ಅಂಕಣ ತೆರವು ಮಾಡಿಕೊಳ್ಬೇಕು.